हाय फ्रेंड्स, वेलकम बैक टू मई चानल। इवत्तिन वीडियो तुम जन बंद केल्ता गोबी मंचूरियन तिन्बोदा प्रेग्नेंट आगिरबेकाद्रे पापुगेनादरू प्रॉब्लम आगुत्ता अंत तुम जन बंद इदन्न रिपीटेड क्वेश्चन केळोद्रिंद नानु बंद स्वल्प तिन्नी अंत कमेंट ರಿಪ್ಲೈ ಮಾಡ್ತೀನಿ. ಬಟ್ ಇದಕ್ಕೆ ಅಂತ ಸಪ್ರೇಟ್ ವೀಡಿಯೋ ಇದ್ದರೆ ಅದಕ್ಕೆ ಫುಲ್ ಇನ್ಫಾರ್ಮೇಷನ್ ಯಾಕೆ ತಿನ್ನಬೇಕು ಯಾಕೆ ತಿನ್ನಬಾರ್ದು ಅನ್ನೋದನ್ನು ಒಂದು ಕ್ಲಾರಿಫೈ ಆಗುತ್ತೆ. ಗೋಬಿ ಮಂಚೂರಿಯನ್ ಬಂದು ಚೈನೀಸ್ ಫುಡ್ ಅಲ್ವಾ. ಸೊ ಅವರು ಜಾಸ್ತಿ ಟಾಕ್ಸಿಕ್ ಇರುವಂತಹ ಒಂದು ಐಟಮ್ಸನ್ನು ಯೂಸ್ ಮಾಡ್ತಾರೆ. ಮಂಚೂರಿಯನ್ ಬಂದು ಚೆನ್ನಾಗಿ ಟೇಸ್ಟಾಗಿರಲಿ, ಚೆನ್ನಾಗಿ ಅನಿಸ್ಲಿ, ಬೇಗ ಸೇಲ್ ಆಗಲಿ ಅನ್ನೋ ಕಾರಣಕ್ಕೆ ಕೆಲವೊಂದು ವಿಷಯಗಳನ್ನು ಆ್ಯಡ್ ಮಾಡಿ ಅವರು ಅದನ್ನು ತಯಾರು ಮಾಡೋದು. ಸೊ ಅದಕ್ಕೆ ಸಾಸು ಮತ್ತು ಅದು ಟೇಸ್ಟ್ ಬರೋಕ್ಕೋಸ್ಕರ ಅದಕ್ಕೆ ಹಾಕುವಂತಹ ವಿಷಯಗಳೆಲ್ಲನೂ ತುಂಬಾ ಜಾಸ್ತಿ ತಿಂದಾಗ ನಿಮ್ಮ ಪಾಪುಗೂ ನಿಮಗೂ ಹಾರ್ಮ್ಫುಲ್ ಆಗುತ್ತೆ. ತುಂಬ ಗ್ಯಾಸ್ಟ್ರಿಕ್ ಆಗೋದು, ಹೊಟ್ಟೆ ನೋವು ಬರೋದು, ಆ್ಯಂಡ್ ನೆಕ್ಸ್ಟು ನಿಮಗೆ ಒಂಥರ ಫೀಲಿಂಗ್ ಮಾಡ್ತೀರಾ, ಹೊಟ್ಟೆ ನೋವು ಮತ್ತು ಸರಿಯಾದ ರೀತಿಯಲ್ಲಿ ಜೀರ್ಣ ಆಗಲ್ಲ ನಿಮಗೆ, ಅವಾಗವಾಗ ಉಳಿ ತೇಗು ಗಂಟ್ಲಿಗೆ ಬರೋದು, ಈ ಥರ ಎಲ್ಲ ಆಗುತ್ತೆ. ಸೊ ಯಾವ ಥರ ತಿನ್ನಬೇಕು, ಹೇಗೆ ತಿನ್ನಬೇಕು ಅನ್ನೋದನ್ನು ಸ್ವಲ್ಪ ಪ್ರಿಕಾಷನ್ಸ್ನ ನೀವು ಫಾಲೋ ಮಾಡಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಿರಾ ನೀವು ಇದನ್ನು ತೊಗೋಬೋದು. ಈಗ ಗೋಬಿ ಮಂಚೂರಿಯನ್ ಅಂತ ಬಂದ್ರೇ ನಿಮಗೆ ಅದನ್ನು ಯೂಸ್ ಮಾಡೋದೇ ಕಾಲಿಫ್ಲವರ್ ಅಲ್ವಾ. ಸೊ ಕಾಲಿಫ್ಲವರ್ ಯೂಸ್ ಮಾಡಿರ್ತಾರೆ. ಕೆಲವೊಂದು ಮಂಚೂರಿಯನ್ಸ್ ಬಂದು ಈಗ ಮಶ್ರೂಮ್ದಿದೆ, ಆ್ಯಂಡ್ ನೆಕ್ಸ್ಟು ಎಲೆಕೋಸೆಲ್ಲನೂ ಗುಂಡು ಗುಂಡಗೆ ಮಾಡಿಬಿಟ್ಟು ಅದನ್ನು ಬೋಂಡಾ ಥರ ಮಾಡಿ ಅದನ್ನು ಕೂಡ ಮಂಚೂರಿಯನ್ ಟೈಪ್ ಮಾಡಿಕೊಡ್ತಾರೆ. ಅದೆಲ್ಲ ಕೆಲವೊಂದು ಅಂಗಡಿಗಳಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ, ಕೆಲವೊಬ್ಬರು ಅದಕ್ಕೆ ಹೆಚ್ಚಾಗಿ ಕೆಮಿಕಲ್ಸ್ ಮತ್ತು ಟೇಸ್ಟ್ ಚೆನ್ನಾಗಿರಲಿ ಅಂತ ಇನ್ನೂ ಏನೇನೋ ಹಾಕಿ ಮಾಡ್ತಾರೆ. ಸೊ ಹಾಗಾಗಿ ನೀವು ತಿನ್ನಬೇಕಾಗಿರುವಂತಹ ಗೋಬಿ ಮಂಚೂರಿಯನ್ನು ತುಂಬ ಸೇಫಾಗಿರುವ ಜಾಗದಿಂದ ಬಂದಿದೆಯಾ, ಸೇಫಾಗಿರುವಂಥ ಪ್ಲೇಸಿಂದ ಅದು ಹೈಜಿನಿಕ್ಕಾಗಿ ತಯಾರಿಸಲ್ಪಟ್ಟಿದೆಯಾ, ಪ್ರತಿಯೊಂದು ನೀವು ಗಮನಿಸ್ಬೇಕು. ಯಾಕಂದರೆ ನೀವು ತಿನ್ನೋ ಪ್ರತಿಯೊಂದು ತುತ್ತು ಕೂಡ ನಿಮ್ಮ ಪಾಪುಗೂ ಸೇರುತ್ತೆ. ಸೊ ಅದಕ್ಕೋಸ್ಕರ ಗೋಬಿ ಮಂಚೂರಿಯನ್ ಅಂತ ಬಂದಾಗ ಅದು ಮಂಚೂರಿಯನ್ ಒಂದು ಪಕ್ಕಕ್ಕಿದ್ರು ಗೋಬಿ ಒಳ್ಳೆಯದಾ, ಕಾಲಿಫ್ಲವರ್ ದೇಹಕ್ಕೆ ಒಳ್ಳೆಯದಾ ಅಂದರೆ ಹಸಿಯಾಗಿ ತಿನ್ನುವಂಥದ್ದು ಒಳ್ಳೆಯದಲ್ಲ. ಅಂದರೆ ನೀವೇನಾದರೂ ಹೂಕೋಸು ತಿನ್ನಬೇಕು ಅಂತಂದರೆ ಹಸಿಯಾಗಿ ಬಾಯಿಗೆ ಹಾಕ್ಕೋಬೇಡಿ. ಅದರಲ್ಲಿ ಕೆಲವೊಂದು ಕೆಮಿಕಲ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ, ಆ್ಯಂಡ್ ನೆಕ್ಸ್ಟು ಅದು ಬೆಳೀಲಿ, ಯಾವುದು ಹುಳ ಬೀಳಬಾರ್ದು ಅಂತ ರಾಸಾಯನಿಕಗಳನ್ನು ಸಿಂಪಡಿಸಿರ್ತಾರೆ. ಪ್ಲಸ್ ಅದರಲ್ಲಿ ಹುಳ ಕೂಡ ಇರುತ್ತೆ. ನೋಡ್ಕೊಂಡು ಅದನ್ನು ಕ್ಲೀನ್ ಮಾಡಿ ಪಲ್ಯ ರೂಪದಲ್ಲಿ ಸಾಂಬಾರು ರೂಪದಲ್ಲಿ ಡೈಲಿ ಒಂದು ಕಪ್ಪಷ್ಟು ತಿನ್ನೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆದರೆ ಗೋಬಿ ಮಂಚೂರಿಯನ್ ಅಂತ ನೀವು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡಾಗ ಅದಕ್ಕೆ ಹಾಕಿರುವಂಥ ಐಟಮ್ಸ್ ಏನೇನು, ಸೊ ಅದಕ್ಕೆ ಏನೇನನ್ನು ಹಾಕಿ ಮಾಡಿರ್ತಾರೆ ಅನ್ನೋದನ್ನು ಸ್ವಲ್ಪ ನೀವು ಅದನ್ನು ಥಿಂಕ್ ಮಾಡಬೇಕು. ಈ ರೋಡ್ ಸೈಡ್ ಅಂಗಡಿಗಳಲ್ಲಿ ಧೂಳಲ್ಲಿ ಹೇಗಂದರೆ ಹಾಗೆ ಮಾಡಿರ್ತಾರೆ, 2 ದಿವಸದ್ದು 3 ದಿವಸದ್ದೆಲ್ಲ ಬಿಸಿ ಮಾಡಿ ಹಾಗೆ ಕೊಡೋದು. ಸೊ ಅದು ಚೆನ್ನಾಗಿ ಕಾಣಲಿ ಅಂತ ಅದ್ರ ಮೇಲೆ ಎಲ್ಲ ಉದುರಿಸಿ ಕೊಡ್ತಾರೆ. ನೀವು ಬಂದು ಅದನ್ನು ಫ್ರೆಶ್ ಆಗಿರುತ್ತೆ, ಆವತ್ತೇ ಮಾಡಿರೋದು, ಹೈಜಿನಿಕ್ ಆಗಿರುತ್ತೆ ಅಂತ ತಿಂತೀರಾ. ಬಟ್ ಅದರಿಂದ ನಿಮಗಾಗುವಂಥ ಪ್ರಾಬ್ಲಮ್ಸು ಸ್ಕಿನ್ ಅಲರ್ಜಿ ಆಗುತ್ತೆ, ಆ್ಯಂಡ್ ನೆಕ್ಸ್ಟು ನಿಮಗೆ ದದ್ದದ್ಗಳ ಥರ ಸ್ಕಿನ್ ಎಲ್ಲ ಹಾಳಾಗ್ಬೋದು, ಮತ್ತು ಹೊಟ್ಟೆ ನೋವು ಬರ್ಬೋದು. ಹೊಟ್ಟೆಯಲ್ಲಿ ಪಾಪು ಬ್ಲಾಟಿಂಗ್ ಆದಂಗೆ ನಿಮಗೆ ಫೀಲ್ ಆಗ್ತಾ ಇರುತ್ತೆ, ಮತ್ತು ಹೊಟ್ಟೆ ನೋವು, ಡೈರಿಯಾ ಇದೆಲ್ಲನೂ ಆಗ್ಬೋದು. ಪಾಪು ಬೆಳವಣಿಗೆ ಕೂಡ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಕಾರಣ ಏನಂದರೆ ಚೈನೀಸ್ ಫುಡ್ ಸಾಮಾನ್ಯವಾಗಿ ಅಷ್ಟೊಂದು ಸೇಫ್ ಅಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೂ ಮತ್ತು ಪಾಪುಗೂ ಕೂಡ. ಯಾಕಂದರೆ ಅವರು ಟೇಸ್ಟ್ಗೋಸ್ಕರ ಬಳಸುವಂಥ ವಿಷಯಗಳಿದೆ ಅಲ್ವಾ, ಅದು ಹಾರ್ಮ್ಫುಲ್. ಸೊ ಅದು ಸೈಡ್ ಎಫೆಕ್ಟನ್ನು ಉಂಟು ಮಾಡುತ್ತೆ. ಸೊ ನೀವು ತಿನ್ನುವಂತಹ ಗೋಬಿ ಮಂಚೂರಿಯಲ್ಲಿ ಹೆಚ್ಚಾದ ರೀತಿ ಯಾವುದೇ ಕೆಮಿಕಲ್ಸ್ ಆ್ಯಡ್ ಮಾಡಿದಾರ ಅದನ್ನೆಲ್ಲ ನೀವು ನೋಡಬೇಕು. ನಾನು ಹೇಳೋದೇನೆಂದರೆ ಹೋಮ್ ಮೇಡ್ ಗೋಬಿ ಮಂಚೂರಿಯನ್ ಬಂದು ತುಂಬ ಸೇಫು. ನೀವು ವಾರಕ್ಕೆ ಒಂದ್ಸಲಿ ಇಲ್ಲ 2 ಸಲಿ ತಿನ್ನೋದು ನಿಮ್ಮ ಹೆಲ್ತ್ಗೆ ಒಳ್ಳೆಯದು. ಅದಕ್ಕೆ ಅಂತ ಡೈಲಿ ತಿಂದರೆ ನಿಮಗೆ ಅದು ಚಾಯ್ಸ್ ಸರಿ ಇಲ್ಲ ಅಂತಲೇ ಹೇಳ್ತೀನಿ. ಸೊ ಪ್ಲೀಸ್ ಯಾರೂ ಡೈಲಿ ತಿನ್ನಕ್ಕೆ ಹೋಗಬೇಡಿ. ಗೋಬಿ ಮಂಚೂರಿ ತಿನ್ನಲೇಬೇಕು ಅಂತಂದಾಗ ಒಳ್ಳೆ ಅಂಗಡಿಯಿಂದ ಒಳ್ಳೆ ಹೋಟಲಿಂದ ತರಿಸ್ಕೊಳ್ಳಿ, ಚೆನ್ನಾಗಿದೆಯಾ ನೋಡಿ. ನಿಮಗೆ ಇದು ಅಡ್ಜಸ್ಟ್ ಆಗಲ್ಲ ಅಂತ ಏನಾದರೂ ಒಂದ್ಸಲಿ ತಿಂದಿದ ತಕ್ಷಣ ನಿಮ್ಮ ಬಾಡಿ ರಿಯಾಕ್ಟ್ ಮಾಡುತ್ತೆ. ಸೊ ಅದು ಆ ಥರ ಅಡ್ಜಸ್ಟ್ ಆಗಿಲ್ಲ, ತಿನ್ನೋದಕ್ಕೂ ಮುಂಚೆ ಇದ್ದಿದ್ದು ದೇಹದ ಸ್ಥಿತಿನೂ ತಿಂದ ಮೇಲೆ ಆದಂಥ ದೇಹದ ಸ್ಥಿತಿಯನ್ನು ಯೋಚನೆ ಮಾಡಿ. ನಿಮಗೇನು ತೊಂದರೆ ಆಗಿಲ್ಲ ಅಂದರೆ ವಾರಕ್ಕೆ ಒಂದ್ಸಲಿ 2 ಸಲಿ ಸೇಫಾಗಿ ಮಾಡಿದಾರ ಅದನ್ನು ನೋಡ್ಕೊತೀನಿ, ಇಲ್ಲ ಹೋಮ್ ಮೇಡ್ ಆಗಿ ತಯಾರು ಮಾಡ್ಕೊತೀನಿ. ಒಂದು ವೇಳೆ ನಿಮ್ಗೆ ಅಲರ್ಜಿ ಹೊಟ್ಟೆ ನೋವು ಬಂತು ಅಂದರೆ ಬಿಟ್ಬಿಡಿ. ಸೊ ಇದೇನು ಕಂಪಲ್ಸರಿ ಫುಡ್ ಅಲ್ಲ. ಸೊ ನಿಮಗೆ ಕ್ರಾವಿಂಗ್ ಆಗುತ್ತೆ, ತುಂಬ ರೂಢಿ ಮಾಡ್ಕೊಂಡಿರ್ತೀರಾ ತಿಂದು ಪ್ರೆಗ್ನೆಂಟ್ಗೂ ಮುಂಚೆ, ಸೊ ಅಂಥವ್ರಿಗೋಸ್ಕರ ಯೂಸ್ ಆಗಲಿ ಅಂತಲೇ ಈ ವಿಡಿಯೋ ಮಾಡಿರೋದು ನಾನು. ಹೆಚ್ಚಾಗಿ ತಿನ್ನೋದು ಅನ್ಸೇಫು. ನೀವು ಬಂದು ಅದನ್ನು ಯಾವ ಥರ ಮಾಡಿದ್ದಾರೆ ಅಂತ ತಿಳ್ಕೊಂಡು ಒಳ್ಳೆ ರೀತಿಯಾಗಿ ತಿನ್ನೋದಿದೆ ಅಲ್ವಾ, ಅದು ಸೇಫು. ಈಗ ನೀವು ಬಿಸಿನೀರನ್ನು ಕುಡಿಬೇಕು. ನೀವು ಇದನ್ನು ತಿಂದ ಮೇಲೆ ಒಂದು ಲೋಟ ಬಿಸಿನೀರು ಕುಡಿದು ವಾಕಿಂಗ್ ಮಾಡಿ, ಆ್ಯಂಡ್ ನೆಕ್ಸ್ಟು ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ ದೇಹದಲ್ಲಿ ಅಂತಂದರೆ ವಾರಕ್ಕೊಂದ್ಸಲಿನೋ 2 ಸಲಿನೋ ಹೋಮ್ ಮೇಡ್ ಆಗಿ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಆದಷ್ಟು ರೋಡ್ ಸೈಡ್ ಫುಡ್ಗಳನ್ನು ಅವಾಯ್ಡ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಟೇಕ್ ಕೇರ್, ಬಾಯ್.